ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಟು ದ ಟೇಕ್ ಆಫ್ ನ್ಯೂಸ್. ನಾನ್ ನಿಮ್ಮ ರೂಪಾ ಅಯ್ಯರ್. ಇವತ್ತಿನ ಟೇಕ್ ಆಫ್ ನ್ಯೂಸ್ ಏನು ಅಂತ ನೋಡ್ಕೊಂಡ್ ಬರೋಣವಾ. ಜೆಎಸ್ಎಸ್ ವಿದ್ಯಾಪೀಠ ಹಾಗೂ ಕೇಂದ್ರದ ಜವಳಿ ಮಂತ್ರಾಲಯ ಸಹಯೋಗದಲ್ಲಿ ಹೆಬ್ಬಾಳದ ಕೈಗಾರಿಕಾ ವಲಯದಲ್ಲಿನ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ ಕರಕುಶಲ ವಸ್ತು ಪ್ರದರ್ಶನ ಮತ್ತು ಮಾರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೇ 17ರಂದು ಉದ್ಘಾಟನೆ ಹಮ್ಮಿಕೊಂಡಿರುವುದಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬಳಿಕ ಮಾತನಾಡಿದ ತಾಂತ್ರಿಕ ಶಿಕ್ಷಣ ವಿಭಾಗದ ನಿರ್ದೇಶಕ ರಂಗನಾಥ ಐರವರು ಜೆಎಸ್ಎಸ್ ಅರ್ಬನ್ ಹಾತ್ನ ಕರಕುಶಲ ವಸ್ತುಗಳ ಬಗ್ಗೆ ವಿವರಿಸಿದರು. ಇದು ಕೇಂದ್ರ ಸರ್ಕಾರದ ಜವಳಿ ಮಂತ್ರಾಲಯ ಅವರ ಸಹಯೋಗದೊಂದಿಗೆ ಜೆಎಸ್ಎಸ್ ಅರ್ಬನಾಥ್ನವರು ಈ ಒಂದು ವಸ್ತು ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಸುಮಾರು 60ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಕರಕುಶಲಕರ್ಮಿಗಳು ಈ ಮೇಳದಲ್ಲಿ ಭಾಗವಹಿಸಿ ಅವರು ಸಿದ್ಧಪಡಿಸಿದ ವಸ್ತುಗಳನ್ನು ಪ್ರದರ್ಶನಕ್ಕಿಡುವುದರ ಜೊತೆಗೆ ಮಾರಾಟ ಸಹ ಮಾಡ್ತಾರೆ. ಇವರಲ್ಲಿ ಕೆಲವರು ರಾಷ್ಟ್ರಮಟ್ಟದ ರಾಜ್ಯ ಮಟ್ಟದ ಪ್ರಶಸ್ತಿ ವಿಜೇತರು ಸಹ ಇದ್ದಾರೆ. ನಿಮಗೆಲ್ರಿಗೂ ಚಿರಪರಿಚಿತವಾಗಿರೋ ಈ ಒಂದು ಅರ್ಬನಾಥ ಕಾರ್ಯಕ್ರಮಗಳು ನಿಮ್ಮ ಸಹಕಾರದೊಂದಿಗೆ ನಡೆಸ್ತಾ ಇದ್ದೀವಿ. ಈ ಮೇಳಕ್ಕೂ ಸಹ ನಿಮ್ಮ ಪೂರ್ಣ ಪ್ರಮಾಣದ ಸಹಕಾರ ಇರಲಿ ಅಂತ ಈ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಈ 10 ದಿನಗಳ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿರುವ ಕರಕುಶಲ ಕರ್ಮಿಗಳಲ್ಲಿ ಸುಮಾರು 40-50ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜವಳಿ ಮಂತ್ರಾಲಯದವರು ಏನು ನಿಗದಿಪಡಿಸಿದ್ದಾರೆ, ಇದು SC/ST ಕರಕುಶಲಕರ್ಮಿಗಳಿಗೆ ಉತ್ತೇಜನ ಕೊಡುವಂಥದ್ದನ್ನರಾಗಿ. ಬಳಿಕ ಯೋಜನಾ ನಿರ್ದೇಶಕ ರಾಕೇಶ್ ರೈ ಮತ್ತು ಶಿವನಂಜಸ್ವಾಮಿ ಪ್ರದರ್ಶನ ಮತ್ತು ಮಾರಾಟದ ಬಗ್ಗೆ ಮಾಹಿತಿ ನೀಡಿದರು. ಇದು 2ನೇ ಸ್ಥಾನಕ್ಕೆ ತಲುಪ್ತಾ ಇದೆ ನಮ್ಮ ಮೈಸೂರು ಅರ್ಬನಾಥ್. 1ನೇ ಸ್ಥಾನದಲ್ಲಿ ದೆಹಲಿಯಲ್ಲಿರುವ ದಿಲ್ಲಿ ಹಾತ್, ನಮ್ಮದು ಈಗ 2ನೇ ಸ್ಥಾನದ ಹಂತದಲ್ಲಿದೆ. ಮೊದಲು 2ನೇ ಸ್ಥಾನದಲ್ಲಿ ಹೈದರಾಬಾದ್ನ ಶಿಲ್ಪರಾಮ್ ಇತ್ತು. ಶಿಲ್ಪರಾಮ್ ಸಹ ಅದನ್ನು ಓವರ್ಟೇಕ್ ಮಾಡಿದ್ದೀವಿ ನಾವು ಜೆಎಸ್ಎಸ್ ಮೈಸೂರು ಅರ್ಬನಾಥ್ರವರು. ಇದಕ್ಕೆಲ್ಲ ತಾವು ಸಹಕಾರದಿಂದ ಈ ಮುಂದೆ ಬರಲಿಕ್ಕೆ ಸಾಧ್ಯವಿದೆ. ಹೆಚ್ಚು ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಾ ಇರೋ ಅರ್ಬನಾಥ್ ಅಂದರೆ ಜೆಎಸ್ಎಸ್ ಮೈಸೂರು ಅರ್ಬನಾಥ್. ಇಷ್ಟು ಒಟ್ಟು 31 ಅರ್ಬನಾಥ್ಗಳಿದೆ ಇಡೀ ದೇಶದಲ್ಲಿ. ಅದರಲ್ಲಿ ನಮ್ಮದು 2ನೇ ಸ್ಥಾನದಲ್ಲಿ ನಾವು ಇದ್ದೀವಿ. ಈಗ ದೆಹಲಿನಲ್ಲಿ 3 ಅರ್ಬನಾಥ್ ಇದೆ, ಅದರಲ್ಲಿ ಒಂದೇ ಒಂದು ಹಾತ್ ಮಾತ್ರ ನಮ್ಮ ಅರ್ಬನಾಥ್ ಹಂಗೆ ಇಡೀ ವರ್ಷವಿಡೀ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ. ಇನ್ನು ನವೀನ್ ಮುಂಬೈನಲ್ಲಿ ಅರ್ಬನಾಥ್ ಇದೆ, ಅದು ಯಾವುದೇ ರೀತಿ ಕಾರ್ಯಕ್ರಮಗಳನ್ನು ನಮ್ಮಷ್ಟು ಅಚ್ಚುಕಟ್ಟಾಗಿ ನಡೆಸ್ತಾ ಇಲ್ಲ. ಈಗ ಕುಶಲಕರ್ಮಿಗಳು ನಮ್ಮ ಕಡೆ ಒಲವು ತೋರಿಸ್ತಾ ಇರೋಷ್ಟು ಬೇರೆ ಅರ್ಬನಾಥ್ಗಳಲ್ಲಿ ತೋರಿಸ್ತಾ ಇಲ್ಲ ಅಂತೇಳಿ ನಮಗೆ ಹೆಮ್ಮೆ ಆಗ್ತಾ ಇದೆ. ಇಲ್ಲಿ ಸುಸಜ್ಜಿತವಾದ ಸ್ಥಳವನ್ನು JSS ಸಂಸ್ಥೆ ಕಲ್ಪಿಸ್ಕೊಟ್ಟಿರೋದ್ರಿಂದ ಪ್ರತಿಯೊಬ್ಬ ಗ್ರಾಹಕರುಗಳು ಕರಕುಶಲಕರ್ಮಿಗಳನ್ನು ಪ್ರೋತ್ಸಾಹಿಸ್ತಾರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕರಕುಶಲಕರ್ಮಿಗಳು ಭಾಗವಹಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಆಮೇಲೆ ಈ ಕಾರ್ಯಕ್ರಮದಲ್ಲಿ ಯಾವ್ಯಾವ ರಾಜ್ಯಗಳಿಂದ ಭಾಗವಹಿಸ್ತಿದ್ದಾರೆ ಅಂತ ಈಗಾಗಲೇ ನಮ್ಮ ನಿರ್ದೇಶಕರು ತಿಳಿಸಿದ್ದಾರೆ. ಇದು ಇನ್ನೂ ಬಗ್ಗೆ ಕರಕುಶಲಕರ್ಮಿಗಳ ಬಗ್ಗೆ ನಮ್ಮ ಸ್ನೇಹಿತರಾದ ರಾಕೇಶ್ ಅವರು ತಿಳಿಸ್ತಾರೆ. ದೇಶದ ಸುಮಾರು 20ಕ್ಕೂ ಹೆಚ್ಚು ರಾಜ್ಯಗಳ ಕರಕುಶಲಕರ್ಮಿಗಳು, ಅದರಲ್ಲೂ ಮುಖ್ಯವಾಗಿ ಪರಿಶಿಷ್ಟ ಜಾತಿಯ ಕುಶಲಕರ್ಮಿಗಳು ಈ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದೇಶದ ಹಲವಾರು ರಾಜ್ಯಗಳಲ್ಲಿ ಕೆಲವೊಂದು ಅವರದೇ ಆದ ರಾಜ್ಯಗಳ ಪ್ರೈಡ್ ಅಂತ ಏನಿರ್ತದೆ, ಆ ಎಲ್ಲ ರೀತಿಯ ಕರಕುಶಲ ವಸ್ತುಗಳಿರ್ಬೋದು ಅಥವಾ ಸೀರೆಗಳಿರ್ಬೋದು, ಕೆಲವೊಂದು ಬಿದಿರಿನ ವಸ್ತುಗಳಿರ್ಬೋದು, ಮನೆಯಲ್ಲಿ ಉಪಯೋಗಕ್ಕೆ ಬಳಸುವಂತಹ
ಪೀಠೋಪಕರಣಗಳಾಗಿರ್ಬೋದು, ಬೆಡ್ಶೀಟ್ಸ್ ಇರ್ಬೋದು, ಇದೆಲ್ಲ ಮತ್ತು ರೇಷ್ಮೆ ಸೀರೆಗಳಿರ್ಬೋದು, ಸೊ ಬನಾರಸಿ ರಾಜ್ಯದ ಸಿಲ್ಕ್ ಸಾರೀಸ್ ಇರ್ಬೋದು, ಇವುಗಳನ್ನೆಲ್ಲ. ಬೇಟೆಗಾಗಿ ಬಂದ ಹುಲಿಯನ್ನ ಧೈರ್ಯವಾಗಿ ಓಡಿಸಿದೆ ಒಂದು ಒಂಟಿ ಕೋಣ. ಹುಲಿಯನ್ನೇ ಅಟ್ಟಾಡಿಸಿದ ಕಾಡು ಕೋಣನ ವಿಡಿಯೋ ವೈರಲ್ ಆಗಿದೆ. ಈ ಘಟನೆ ಚಾಮರಾಜನಗರ ಜಿಲ್ಲೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆದಿದೆ. ಗುಂಪಿನಲ್ಲಿ ಮೇಯುವಾಗ ಬೇಟೆಗಾಗಿ ಕಾಯುತ್ತಿದ್ದ ಹುಲಿ ದಾಳಿಗೆ ಹೆದರದೆ ಕಾಡೆಮ್ಮೆಗಳ ಗುಂಪು ಹುಲಿಯನ್ನು ಅಟ್ಟಾಡಿಸಿದೆ. ಈ ವೇಳೆ ಅಲ್ಲಿಂದ ಹುಲಿ ಓಟ ಕಿತ್ತಿತ್ತು. ಹುಲಿ ಹೋದ ಬಳಿಕ ಧೈರ್ಯದಿಂದ ಗುಂಪಿನಿಂದ ಕಾಡು ಕೋಣ ಬೇರ್ಪಟ್ಟಿದೆ. ತಾನೇ ಓಡಿಸಿದೆ ಎಂಬಂತೆ ಅಲ್ಲೇ ನಿಂತು ಗುಟುಕು ಹಾಕುತ್ತಿದ್ದ ಕೋಣ ಗುಂಪು ತನ್ನೊಂದಿಗೆ ಇದೆಯೋ ಇಲ್ಲವೋ ಎಂಬುದನ್ನು ಅರಿಯದೆ ಕೊನೆಗೆ ಅದೇ ಹುಲಿಯಿಂದ ಹತನಾಗಿದೆ. ಬಂಡೀಪುರ ಅರಣ್ಯದಲ್ಲಿ ಸಫಾರಿಗೆಂದು ತೆರಳಿದ ಪ್ರವಾಸಿಗರಿಗೆ ಈ ದೃಶ್ಯ ಕಂಡಿದೆ. ಆಸ್ಪತ್ರೆಗಳಲ್ಲಿ ಕೈ ನೈರ್ಮಲ್ಯದ ಪ್ರಾಮುಖ್ಯತೆ ಕುರಿತು ಜೇಸಸ್ ಆಸ್ಪತ್ರೆ ಮತ್ತು ಸೋಂಕು ನಿಯಂತ್ರಣ ಉತ್ಪನ್ನಗಳ ತಯಾರಕ ಸಂಸ್ಥೆಯಿಂದ ಸುಲ್ಕೆ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಹಯೋಗದೊಂದಿಗೆ ಆಸ್ಪತ್ರೆಗಳು ಮತ್ತು ಆರೋಗ್ಯ ಸಂರಕ್ಷಣಾ ವ್ಯವಸ್ಥೆಯನ್ನು ಕೈ ನೈರ್ಮಲ್ಯದ ಪ್ರಾಮುಖ್ಯತೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಜೇಸಸ್ ಆಸ್ಪತ್ರೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಸೋಂಕುಗಳು ಮತ್ತು ಕೀಟಾಣುಗಳ ಬಗ್ಗೆ ತಿಳಿಸಿಕೊಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಲಾದ ಡಾಕ್ಟರ್ ದಯಾನಂದ ಮತ್ತು ಜೆಎಸ್ಎಸ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲಾದ ಡಾಕ್ಟರ್ ಬಸವನಗೌಡಪ್ಪ, ಸುಲ್ಕೆ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಉಪಾಧ್ಯಕ್ಷರಾದ ರೋಹಿತ್, ವೈದ್ಯಕೀಯ ಅಧ್ಯಕ್ಷರಾದ ಗುರುಸ್ವಾಮಿ ಹಾಗೂ ಆಸ್ಪತ್ರೆಯ ಸೋಂಕು ನಿಯಂತ್ರಣ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ರವಿರವರು ಉಪಸ್ಥಿತರಿದ್ದರು. ಅದೇ ಕಾರ್ಯಕ್ರಮದಲ್ಲಿ ಡಾಕ್ಟರ್ ದಯಾನಂದ್ ಮತ್ತು ಶ್ರೀ ರೋಹಿತ್ ರವರು ಮಾತನಾಡಿದರು. ಎನಿಯಬೇಕು ಬಹಳ ಮುಖ್ಯವಾದ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಪೇಷಂಟ್ ಸೇಫ್ಟಿ. ಪೇಷಂಟ್ ಸೇಫ್ಟಿ ಒಂದು ಬಹಳ ಮುಖ್ಯವಾದ ಪಾಯಿಂಟ್ ಅಂದರೆ ಒಂದು ಹ್ಯಾಂಡ್ ಹೈಜೀನ್. ನಮಗೆ ಡಾಕ್ಟರ್ ಮತ್ತು ಹೆಲ್ತ್ ಕೇರ್ ವರ್ಕರ್ಸ್ಗೆ ಮತ್ತು ಪೇಷಂಟ್ಸ್ಗೆ ಇಬ್ಬರ ಮಧ್ಯದಲ್ಲಿ ರೋಗ ಹರಡೋದಕ್ಕೆ ಮತ್ತು ರೋಗಿಗಳ ಮಧ್ಯದಲ್ಲಿ ರೋಗ ಇದರೆಲ್ಲದಕ್ಕೂ ಒಂದು ಇಂಪಾರ್ಟೆಂಟ್ ಇಂಟರ್ವೆನ್ಷನ್. ಸುಲ್ಕೆ ಕಂಪನಿಯವರು ಕೂಡ ಮುಂದೆ ಬರ್ತಿದ್ದಾರೆ, ನೀವು ಕೂಡ ಎಲ್ಲ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಇದರ ಒಂದೇ ಮೆಸೇಜ್ ಏನಂದರೆ ಹ್ಯಾಂಡ್ ಹೈಜೀನ್ ಬಹಳ ಒಂದು ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್. ಆ್ಯಂಡ್ ಆಲ್ಮೋಸ್ಟ್ 70% ಆಫ್ ದ ಡಿಸೀಸಸ್ ಆರ್ ಕ್ಯಾರಿಡ್ ಥ್ರೂ ಹ್ಯಾಂಡ್ ಆರ್ ಕಾಂಟ್ಯಾಕ್ಟ್. ದಟ್ ಈಸ್ ವೈ ದಿಸ್ ಫೋಕಸ್. ಸೊ ಇವತ್ತಿನ ದಿವಸ ಪೂರ್ತಿ ನಮ್ಮ ಆಸ್ಪತ್ರೆ ವೆರಿ ಇಂಪಾರ್ಟೆಂಟ್ ಫಾರ್ ಆಸ್ ಟು ಫೋಕಸ್ ಆನ್ ಪ್ರಿವೆನ್ಷನ್. ಆ್ಯಂಡ್ ಇಟ್ಸ್ ಗ್ಲೋಬಲಿ ಅಂಡರ್ಸ್ಟೂಡ್ ಅಂಡ್ ವೆಲ್ ರೆಕಗ್ನೈಸ್ಡ್ ದಟ್ ಹ್ಯಾಂಡ್ ಹೈಜೀನ್ ಈಸ್ ಒನ್ ಆಫ್ ದ ಬೆಸ್ಟ್ ವೇಸ್ ಆಫ್ ಪ್ರಿವೆಂಟಿಂಗ್ ಕ್ರಾಸ್ ಕಂಟಾಮಿನೇಷನ್ ಅಂಡ್ ಕ್ರಾಸ್ ಇನ್ಫೆಕ್ಷನ್. ಸೊ ಐ ಥಿಂಕ್ ಲಾಟ್ ಆಫ್ ಇಂಪಾರ್ಟೆನ್ಸ್ ಇಸ್ ನೌ ಬೀಂಗ್ ಗಿವನ್ ಟು ಹ್ಯಾಂಡ್ ಹೈಜೀನ್. ದಟ್ ಇಸ್ ವೈ ಎವ್ರಿ ಇಯರ್ ವಿ ಹ್ಯಾವ್ ದಿಸ್ ವರ್ಲ್ಡ್ ಹ್ಯಾಂಡ್ ಹೈಜೀನ್ ಡೇ. And we all have come here for this program, so thanks to you. Though it's recognized as the most important, even then the compliance in hand hygiene
It's a global problem. The compliance is not high, and there are basically four problems which are understood as the reason behind that. First is the awareness of hand hygiene. So I think with today's program, I think we are able to address that. I think we are trying to create a lot of awareness, and there are a lot of other initiatives as well. The second problem is the training. You know, we have new people joining in. If this is not there, then the compliance will never be up. ಆದ್ಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ದಯಾನಂದ್ ಮತ್ತು ಶ್ರೀ ರೋಹಿತ್ ರವರು ಮಾತನಾಡಿದರು. ನಂಜರಗುಡಿನ ಕೈಗಾರಿಕಾ ಪ್ರದೇಶದಲ್ಲಿನ ಏಷ್ಯನ್ ಪೇಂಟ್ಸ್ ಕಾರ್ಖಾನೆ ಮುಂಭಾಗ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ರೈತರಿಗೆ ಪ್ರಾಣ ಭಯವಿದ್ದು ರೈತರ ಮೇಲೆ ಲಾರಿ ಹರಿಸುವಂತಹ ಪ್ರಯತ್ನ ನಡೆಸಲಾಗಿದೆ ಎಂದು ರೈತರು ಆರೋಪಿಸಿದ್ದು, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಿಮ್ಮಾವು ರೈತ ಮಕ್ಕಳ ಹೋರಾಟಕ್ಕೆ ನಿಮ್ಮಾವು ಜಮೀನು ಕಳೆದುಕೊಂಡ ರೈತ ಮಕ್ಕಳ ಹೋರಾಟಕ್ಕೆ ಅನ್ನ ನೀಡುವ ಭೂಮಾತೆಗೆ ಅನ್ನ ನೀಡುವ ಭೂಮಾತೆಗೆ ಹಾಲು ನೋಡು ಹಾಲು ನೀಡುವ ಗೋಮಾತೆಗೆ ನಂಜನಗೂಡು ತಾಲೂಕು ವರುಣಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಾಂಡ್ಯ ಕೈಗಾರಿಕಾ ಪ್ರದೇಶ, ಅಡ್ತನಳ್ಳಿ ಉಂಡಿ ಕೈಗಾರಿಕಾ ಪ್ರದೇಶ, ಇಮ್ಮಾವು ಕೈಗಾರಿಕಾ ಪ್ರದೇಶ ಇರಂತ ಈ ಪ್ರದೇಶದಲ್ಲಿ 175 ಎಕರೆ ಪ್ರದೇಶದಲ್ಲಿ ಏಷ್ಯನ್ ಪೇಂಟ್ ಕಾರ್ಖಾನೆ ತಲೆ ಎತ್ತಿದೆ. ಆ ತಲೆ ಎತ್ತಾಗ್ಲಿಂದನೂ ಅದರ ವಿರುದ್ಧ ವಿರೋಧ ಮಾಡ್ಕೊ ಬಂದಿರೋಂಥದ್ದು ನಾವು. ಅದು ಅಡಿಗಲ್ಲಾಕಕ್ಕೆ ಸಿದ್ದರಾಮಯ್ಯನವರು, ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬತ್ತಿದ್ರು. ಅದನ್ನು ವಿರೋಧ ಮಾಡಿ ಯಾವುದೇ ಕಾರಣಕ್ಕೂ ಅಡಿಗಲ್ಲಾಕಬಾರ್ದು, ಈ ಫ್ಯಾಕ್ಟ್ರಿ ನಮ್ಗೆ ಬೇಡ ಅಂತ ಪ್ರತಿಭಟನೆ ಮಾಡಿದರು. ಆದರೆ ನಿಮಗೆಲ್ಲ ಒಳ್ಳೆಯ ಉದ್ಯೋಗಗಳನ್ನ ಕೊಡ್ತೀವಿ ಅಂದ್ಕೊಂಡು 175 ಎಕರೆ ಜಮೀನಿನ ರೈತರಿಂದ ಕಿತ್ತಿ ಏಷ್ಯನ್ ಪೇಂಟು ಕೂಡ ಅಂತ ಕೆಲಸ ಮಾಡಿದ್ರು. ಏಷ್ಯನ್ ಕಾರ್ಖಾನೆ ಈಗ ಸ್ಥಳೀಯ ಕನ್ನಡಿಗರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡಿಲ್ಲ, ಭೂಮಿ ಕಳೆದುಕೊಂಡ ರೈತ ಮಕ್ಕಳಿಗೂ ಕೂಡ ಉದ್ಯೋಗ ಕೊಡ್ತಾ ಇಲ್ಲ. ಈ ಕಾರ್ಖಾನೆ ಸ್ಥಳೀಯರ ಕನ್ನಡಿಗರ ಸಂಪೂರ್ಣ ವಿರೋಧವಾಗಿ ನಡೀತಾ ಇರೋಂಥದ್ದು. ಸರೋಜಿನಿ ಮೈಸಿ ವರದಿಯನ್ನೇ ಕನ್ನಡಿಗರಿಗೆ ನೀಡಬೇಕಾದ ಉದ್ಯೋಗಗಳನ್ನ ಒಂದೂ ಕೊಡ್ತಾ ಇಲ್ಲ. ಅದರಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದವು. ನಮ್ಮ ಬೇಡಿಕೆ ಇಷ್ಟೇ, ಸ್ಥಳೀಯ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ನಿರುದ್ಯೋಗಿ ಯುವತಿಯರಿಗೆ ಕೆಲಸ ಕೊಡಬೇಕು. ಎರಡನೇದಾಗಿ ಏಷ್ಯನ್ ಪೇಂಟ್ ಕಾರ್ಖಾನೆ ಏನು ಹೋರಾಟಗಾರರ ಮೇಲೆ ಹೂಡಿರೋಂಥ ಸುಳ್ಳು ಮೊಕದ್ದಮೆಗಳನ್ನ ವಾಪಸ್ ತೆಗಿಬೇಕು. ಮತ್ತು ಭೂಮಿ ಕಳೆದುಕೊಂಡ ರೈತ ಮಕ್ಕಳಿಗೆ ಪ್ರಥಮ ಆದ್ಯತೆಯಲ್ಲಿ ಕಾಯಂ ಉದ್ಯೋಗನ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಇದನ್ನು ನಾವು ಮಾಡ್ಕೊಂಡು ರಾತ್ರಿ ನಮ್ಮ ಪಿಂಡಾಲ್ನಲ್ಲಿ ಮನಗಿದ್ದಂಥ ರೈತ ಕಾರ್ಯಕರ್ತರ ಮೇಲೆ ಮಧ್ಯರಾತ್ರಿನಲ್ಲಿ ಬಂದು ಒಂದು ಲಾರಿ ಹರಿಸಂತ ಒಂದು ಕೆಟ್ಟ ಒಂದು ಪ್ರಯತ್ನವನ್ನು ಇದೇ ವೇಳೆ ಪ್ರಾಣಾಪಾಯದಿಂದ ಪಾರಾದ ರೈತರು ಲಾರಿ ಮತ್ತು ಚಾಲಕನನ್ನು ಹಿಡಿದು ಗ್ರಾಮಾಂತರ ಠಾಣೆಗೆ ಒಪ್ಪಿಸಿದ್ದಾರೆ. ನನ್ನ ಹೆಸರು ವಿದ್ಯಾಸಾಗರ್, ರೈತ ಸಂಘದ ಜಿಲ್ಲಾ. ಕಾಲಿನಲ್ಲಿ ಊದಿಕೊಂಡ ರಕ್ತನಾಳಗಳಿಗೆ ಯಾವುದೇ ನೋವು ಮತ್ತು ಕಲೆ ಇಲ್ಲದೆ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ನೂತನ ಪರಿಣಾಮಕಾರಿಯಾದಂಥ ಮೈಕ್ರೋವೇವ್ ಅಬ್ಲೇಷನ್ ಎಂಬ ಚಿಕಿತ್ಸೆ ನೀಡಲಾಗಿದೆ ಎಂದು ಆಸ್ಪತ್ರೆಯ ನರರೋಗ ತಜ್ಞ ಶೈಲೇಶ್ ಶಿವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು 62 ವರ್ಷದ ವ್ಯಕ್ತಿಗೆ ಈ ಚಿಕಿತ್ಸೆ ನೀಡಿದ್ದು ಸಂಪೂರ್ಣ ಗುಣಮುಖರಾಗಿರುವುದರ ಬಗ್ಗೆ ವಿವರಿಸಿದರು. ಆಧುನಿಕ ಉಪಕರಣಗಳಿಂದ ಟೆಕ್ನಾಲಜಿ ಯೂಸ್ ಮಾಡಿರ್ತಕ್ಕಂತಹ ಮಾತಾಡಲಿಕ್ಕೆ ಕನ್ನಡ ಪಾಠ ಮಾಡ್ತಾರೆ. ಸೊ ಐ ಹೋಪ್ ಎವ್ರಿವನ್ ಅಂಡರ್ಸ್ಟ್ಯಾಂಡ್ ಇಂಗ್ಲಿಷ್. ಯು ಕ್ಯಾನ್ ಯು ಆರ್ ಫ್ರೀ ಟು ಆಸ್ಕ್ ಇಂಗ್ಲಿಷ್, ಸಾರಿ ಕನ್ನಡ, ವಾಟ್ಸ್ಆಪ್ ಇಂಗ್ಲಿಷ್, ಬಿಕಾಸ್ ಐ ಡೀಲ್ ವಿತ್ ಆಲ್ ಕನ್ನಡ ಸ್ಪೀಕಿಂಗ್ ಕಮ್ಯುನಿಟೀಸ್. ಸೊ ಕಮಿಂಗ್ ಟು ಅವರ್ ಮೈನ್ ಟಾಪಿಕ್, ಮೈಕ್ರೋ ಆಬ್ಲೇಷನ್ ಆರ್ ವೆರಿ ಪ್ರೆಸೆಂಟ್. But recently, the new technology advances have come into the system. It's called micro-ablation. So, what is it and how we do it and how are the results? ಇಂತಹ ಸಮಸ್ಯೆಗಳಲ್ಲಿ ನಮ್ಮಲ್ಲಿ ಚಿಕಿತ್ಸೆ ನೀಡಿ ಚಿಕಿತ್ಸೆಯ 1 ಗಂಟೆ ಬಳಿಕ ರೋಗಿಯು ನಡೆದಾಡುವಂತಹ ಉತ್ತಮ ಚಿಕಿತ್ಸೆ ನಮ್ಮಲ್ಲಿ ನಡೆಸಲಾಗುತ್ತದೆ ಎಂದು ವಿವರಿಸಿದರು. ಇದೇ ವೇಳೆ ಚಿಕಿತ್ಸೆಗೆ ಒಳಗಾದ ಪ್ರೇಮ ಅಶೋಕ್ ಕುಮಾರ್ ಚಿಕಿತ್ಸೆ ನಂತರದ ತಮ್ಮ ಅನುಭವವನ್ನು ಹಂಚಿಕೊಂಡರು. ಗೋಷ್ಠಿಯಲ್ಲಿ KV ಕಾಮತ್ ಇದ್ರು.
ಬೆಂಗಳೂರಿನ ಚಾಮರಾಜಪೇಟೆಯ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ವತಿಯಿಂದ ಮೈಸೂರಿನ ಸಯ್ಯಜಿರಾವ್ ರಸ್ತೆಯಲ್ಲಿನ ಮಹಾರಾಜ ಸಂಸ್ಕೃತ ಕಾಲೇಜಿನಲ್ಲಿ ವಿದ್ಯಾರ್ಥಿ ನಿಲಯ ಮತ್ತು ಶೈವ ಸಂಶೋಧನಾ ಸಂಸ್ಥೆಯ ನೂತನ ಕಟ್ಟಡಗಳ ಶಂಕುಸ್ಥಾಪನೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಸುತ್ತೂರು ಕ್ಷೇತ್ರದ ಮಹಾಸಂಸ್ಥಾನ ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮತ್ತು ಆದಿಚುಂಚನಗಿರಿ ಕ್ಷೇತ್ರದ ಶ್ರೀ ಸೋಮೇಶ್ವರ ಸ್ವಾಮೀಜಿ, ವಿಜಯಪುರದ ಜ್ಞಾನ ಯೋಗಾಶ್ರಮದ ವೀರಬಾರಿ ಚರಮೂರ್ತಿ ಸ್ವಾಮೀಜಿ, ಸಿದ್ದೇಶ್ವರ ಸ್ವಾಮೀಜಿಗಳು ಹಾಗೂ ಬೆಂಗಳೂರು ಸಂಸ್ಕೃತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಪದ್ಮಶೇಖರ್ ಉಪಸ್ಥಿತರಿದ್ದರು. ಇದಕ್ಕೆ ಸರಸ್ವತಿ ಪ್ರಸಾದ ಎಂಬ ನಾಮಕರಣವನ್ನು ಮಹಾರಾಜರು ಮಾಡಿದ್ದರು. ವ್ಯಾಕರಣ, ತರ್ಕ ಇತ್ಯಾದಿ ವಿವಿಧ ಶಾಸ್ತ್ರಗಳ ಜೊತೆಗೆ ಓಂ ಅಸದೋಮಾ ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ. ಬೇಗ ಬೇಗ ನಿರ್ಮಾಣಗೊಳ್ಳಲು ಅಲ್ಲಿ ಪುಷ್ಟವಾದಂಥ ಕಾರ್ಯಗಳು ನಡೆಯಲಿ ಅಂತ ಹಾರೈಸಿ ಈ ಮಹಾವಿದ್ಯಾಲಯದ ಈ ಆವರಣದಲ್ಲಿ ಸಂಸ್ಕೃತ ಹಾಗೆ ವಿಕಾಸಗೊಳ್ಳಲಿ, ಸಂಸ್ಕೃತದ ಸೌರಭ ದೇಶದ ಅತ್ಯಂತ ಹರಡಲಿ, ಪದ್ಯಗಳ ಮೂಲಕ ಶೋಧನೆಯ ಮೂಲಕ ಪ್ರಸಾರದ ಮೂಲಕ ಅಂತ ಹಾರೈಸಿ. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ವಿಜಯಪುರದ ಜ್ಞಾನ ಯೋಗಾಶ್ರಮದ ನೀರಬಾರಿ ಚರಮೂರ್ತಿ ಸಿದ್ದೇಶ್ವರ ಸ್ವಾಮಿಗಳು ಪ್ರವಚನವನ್ನು ನಡೆಸಿಕೊಟ್ರು. ಬಾಕಿ ಇರುವ ಕಬ್ಬಿನ ಹಣ ನೀಡುವಂತೆ ಆಗ್ರಹಿಸಿ ಮೇ 25ರಂದು ಬೆಂಗಳೂರಿನ ಸಕ್ಕರೆ ಹಾಗೂ ಕಬ್ಬು ಅಭಿವೃದ್ಧಿ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟವು ಇಂದು ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುರುಬೂರು ಶಾಂತ್ ಕುಮಾರ್ ಅವರು ಬಾಕಿ ಇರುವ ಕಬ್ಬಿನ ಹಣದ ಕುರಿತಂತೆ ಹಾಗೂ ರೈತರು ಎದುರಿಸುತ್ತಿರುವ ಬರಗಾಲ ಪರಿಸ್ಥಿತಿ ಕುರಿತಂತೆ ವಿವರಿಸಿದ್ರು. ಇದು ಬಾಬ್ತು ಕಬ್ಬಿನ ಹಣವನ್ನ ಇನ್ನು ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಪಾವತಿ ಮಾಡಿಲ್ಲ. ಕಳೆದ 4-5 ತಿಂಗಳಿಂದ ಹಣವನ್ನು ಕೊಡದೇನೆ ರೈತರನ್ನ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ಸುಮಾರು 4,000 ಕೋಟಿ ರೂಪಾಯಿ ರೈತರಿಗೆ ಕಬ್ಬಿನ ಹಣ ಬರಬೇಕಾಗಿದೆ. ಕಬ್ಬಿನ ಸುಗರ್ ಕೇನ್ ಕಂಟ್ರೋಲ್ ಬೋರ್ಡ್ ಮತ್ತು ಕೇನ್ ಕಂಟ್ರೋಲ್ ಆರ್ಡರ್ ಪ್ರಕಾರ 15 ದಿವಸದಲ್ಲಿ ಕಬ್ಬು ಸರಬರಾಜು ಮಾಡಿದ 15 ದಿವಸದಲ್ಲಿ ರೈತರಿಗೆ ಹಣವನ್ನು ಪಾವತಿ ಮಾಡಬೇಕು ಅನ್ನುವಂಥ ನಿಯಮ ಇದೆ. ನಿಯಮವನ್ನು ಉಲ್ಲಂಘನೆ ಮಾಡಿದ್ರು ಕೂಡ ಸರ್ಕಾರ ಗಂಭೀರವಾಗಿ ಕ್ರಮ ಕೈಗೊಳ್ಳದಿರತಕ್ಕಂಥ ಕಾರಣದಿಂದ ರೈತರು ತೀವ್ರ ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಹಲವಾರು ಬಾರಿ ಪತ್ರ ಬರೆದು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಪತ್ರ ಬರೆದರೂ ಕೂಡ ಯಾವುದೇ ಗಂಭೀರ ಪರಿಣಾಮ ಆಗಿಲ್ಲ. ಮತ್ತು ಸಕ್ಕರೆ ಆಯುಕ್ತರು ಕೂಡ ಪತ್ರ ಬರೆದಿದ್ದೀವಿ, ಯಾವುದೇ ಅವರು ಗಂಭೀರವಾದಂಥ ಕ್ರಮವನ್ನು ಕೈಗೊಂಡಿಲ್ಲ. ಡೆಡ್ ಲೈನ್ ಕೊಡ್ತಾ ಇದ್ದೀವಿ, 25ನೇ ತಾರೀಕಿನೊಳಗಾಗಿ ಕಬ್ಬಿನ ರೈತರ ಹಣವನ್ನು ಕೊಡಿಸ್ತೇ ಇದ್ದರೆ ಸಕ್ಕರೆ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕುವಂಥ ತೀರ್ಮಾನವನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಆಯುಕ್ತರ ಕಚೇರಿ ಬೆಂಗಳೂರಿನಲ್ಲಿದೆ, ಅವರ ಕಚೇರಿಗೆ ಮುತ್ತಿಗೆ ಹಾಕಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ. ಬರಗಾಲದ ಬಗ್ಗೆ ರಾಜ್ಯ ಸರ್ಕಾರ ಬೆಂಗಳೂರಿನಲ್ಲಿ ಕುಳಿತು ಕೇವಲ ಸಭೆಗಳನ್ನು ಮಾಡಿ ಕುಡಿಯೋ ನೀರು ಮೇವು ಕೊಡಬೇಕು ಅಂತ ಹೇಳಿದರೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ ತಕ್ಷಣವೇ ಸಮಸ್ಯೆ ಬಗೆಹರಿಯುವುದಿಲ್ಲ. ಸರ್ಕಾರ ಬೆಂಗಳೂರಿಂದ ಹೊರಬಂದು ಏನು 156 ತಾಲೂಕಿನಲ್ಲಿ ಬರಗಾಲ ಆಗಿದೆ, ಬರಗಾಲದ ಪ್ರದೇಶಕ್ಕೆ ತೆರಳಿ ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯನ್ನು ನಡೆಸಿ ರೈತರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಯನ್ನು ಪರಿಹಾರ ಮಾಡೋ ದಿಕ್ಕಿನಲ್ಲಿ ಗಂಭೀರ ಕ್ರಮಗಳನ್ನು ಕೈಗೊಳ್ಳಬೇಕು. ಬೆಳೆ ನಷ್ಟ ಆಗಿದರೆ ಅಥವಾ ಪರಿಹಾರವನ್ನು ಕೊಡಬೇಕಾಗಿದ್ದರೆ ಸರ್ವೆಯನ್ನು ಮಾಡಿಸುವಂಥ ಕೆಲಸವನ್ನಾಗಬೇಕು ಮತ್ತು ಜಿಲ್ಲಾ ಮಟ್ಟದ ಮಂತ್ರಿಗಳು ಆಯಾ ಜಿಲ್ಲೆಯಲ್ಲಿ ತುರ್ತು ಸಭೆಗಳನ್ನು ನಡೆಸಿ ಈ ಒಂದು ಕಾರ್ಯವನ್ನು ತುರ್ತುಗತಿಯಲ್ಲಿ ನಡೆಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ. ಚುನಾವಣೆ ಗುಂಗ್ನಲ್ಲಿ ಇವತ್ತು ಸರ್ಕಾರ ನಿದ್ರೆ ಮಾಡ್ತಾ ಇದೆ, ಜಿಲ್ಲಾ ಮಂತ್ರಿಗಳು ಕೂಡ ಅದೇ ಗುಂಗ್ನಲ್ಲಿ ಎಲ್ಲವನ್ನು ಮರೆತು ಜನಸಾಮಾನ್ಯರನ್ನು ನಿರ್ಲಕ್ಷಿತದಲ್ಲಿ ನೋಡ್ತಾ ಇದ್ದಾರೆ.
ಇವತ್ತು ರೈತರು ತೀವ್ರ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ತಕ್ಷಣವೇ ರಾಜ್ಯ ಸರ್ಕಾರ ನಿದ್ರೆಯಿಂದ ಎಚ್ಚೆತ್ತುಕೊಂಡು ಬರ ಪರಿಹಾರ ಕಾಮಗಾರಿಗಳನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಮತ್ತು ಮೂರನೇದಾಗಿ, ಚುನಾವಣೆಗಳು ಬಂದಾಗ ಎರಡು ಮೂರು ತಿಂಗಳು ನೀತಿ ಸಮಿತಿಯನ್ನು ಅಳವಡಿಸಿದ್ರೆ ಖಂಡಿತವಾಗ್ಲೂ ಜನಸಾಮಾನ್ಯರಿಗೆ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಈಗಾಗಲೇ ಚುನಾವಣೆ ಮುಗಿದು ಒಂದು ತಿಂಗಳು ಹತ್ತತ್ರ ಬರ್ತಾ ಇದೆ, ಇನ್ನೂ ಕೂಡ ಚುನಾವಣೆ ಮುಗಿದಿದ್ರು ಕೂಡ ನೀತಿ ಸಮಿತಿಯನ್ನು ಇಟ್ಕೊಂಡು ಇರ್ತಕ್ಕಂಥ ಕಾರಣದಿಂದ ಗೋಷ್ಠಿಯಲ್ಲಿ ಅತ್ತಹಳ್ಳಿ ದೇವರಾಜ್, ಕಿರಗಸೂರು ಶಂಕರ್, ಕುರುಬೂರು ಸಿದ್ದೇಶ್, ನಾಗೇಂದ್ರ ಮತ್ತಿತರರು ಇದ್ರು. ನಗರದ ಗುಂಡೂರಾವ್ ನಗರ ಚಾಮುಂಡಿ ಬೆಟ್ಟದ ಬಳಿಯಲ್ಲಿ 6.39 ಎಕರೆ ಪ್ರದೇಶ ಖಾಲಿ ಇದ್ದು ಅದನ್ನು ಉದ್ಯಾನವನ, ಪೊಲೀಸ್ ಠಾಣೆ ಇನ್ನಿತರ ಉದ್ದೇಶಕ್ಕೆ ನೀಡಬೇಕೆಂದು ಕೆಲ ಸ್ಥಳೀಯರು ಒತ್ತಾಯಿಸಿದ್ದು, ಆದರೆ ಈ ಜಮೀನು ಪರಿಶಿಷ್ಟ ಆದಿ ಕರ್ನಾಟಕ ಸಮುದಾಯದ ರುದ್ರಭೂಮಿಗೆಂದು ಮಂಜೂರಾಗಿರುವ ಕಾರಣ ಇದನ್ನು ಯಾರಿಗಾದರೂ ನೀಡಿದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ದಲಿತ ವೆಲ್ಫೇರ್ ಟ್ರಸ್ಟ್ ಇಂದು ಎಚ್ಚರಿಸಿತ್ತು. ಮುಖ್ಯವಾಗಿ ಮೊನ್ನೆ ದಿವಸ ಗುಂಡೂರಾವ್ ನಗರ ಮೈಸೂರು ಟು ನಂಜನಗೂಡು ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಒಂದು ಜಮೀನಿನ ವಿಚಾರವಾಗಿ 6 ಎಕರೆ ಜಮೀನು ಅಂತಕ್ಕಂಥದ್ದು ಏನಿದೆ ಅದನ್ನು ವಿವಿಧ ಉದ್ದೇಶಗಳಿಗೆ ಮಂಜೂರಾತಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿನ ಸ್ಥಳೀಯರು ಏನು ಸಂಬಂಧಪಟ್ಟಂತಹ ಮೈಸೂರು ನಗರ ಪಾಲಿಕೆಯಾಗಲಿ ಮತ್ತು ಜಿಲ್ಲಾಧಿಕಾರಿಗಳಿಗಾಗಲಿ ಮನವಿಯನ್ನು ಸಲ್ಲಿಸುವಂಥ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಂಡಿದ್ದಾರೆ ಆ ವಿಚಾರವಾಗಿ ಈ ದಿವಸ ಅದರ ಮೂಲ ವಾಸ್ತವಾಂಶ ಏನು ಅಂತಕ್ಕಂಥದ್ದನ್ನು ಈ ಪತ್ರಿಕೆ ಮೂಲಕ ತಮ್ಮಗಳಿಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೈಸೂರು ತಾಲೂಕು ಕಸಬಾ ಹೋಬಳಿ ಮೈಸೂರಿನಲ್ಲಿರ್ತಕ್ಕಂಥ ಸರ್ವೆ ನಂಬರ್ 103/1, 103/A. ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾನೂನು ಸಲಹೆಗಾರ ಮಹೇಶ್ ರೇವಣ್ಣ, ಗುರುಸ್ವಾಮಿ, ರವೀಶ್ ಮತ್ತಿತರರು ಉಪಸ್ಥಿತರಿದ್ದರು. ನಗರದ ಪಾಲಿಕೆ ಕಚೇರಿ ಮುಂದೆ ಮೈಸೂರು ಮಹಾನಗರ ಪಾಲಿಕೆ ವಿರುದ್ಧ ಸಾರ್ವಜನಿಕ ಸಮಸ್ಯೆಗಳನ್ನು ಪರಿಹರಿಸುತ್ತಿರುವ ಕಾರಣ ಸಾಮೂಹಿಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಕೆಆರ್ ಕ್ಷೇತ್ರದ ತೊಂದರೆಗಳು, ಸಮಸ್ಯೆಗಳು ಮತ್ತು ಸಾರ್ವಜನಿಕರಿಗೆ ಪಾಲಿಕೆ ವತಿಯಿಂದ ಆಗಬೇಕಾದಂತಹ ಖಾತೆ ಬದಲಾವಣೆ, ಹೊಸ ಖಾತೆ, ನಕ್ಷೆ ಅನುಮೋದನೆ, ಕಂದಾಯ ಪಾವತಿ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಗರಪಾಲಿಕೆಗೆ ವರ್ಗಾವಣೆಗೊಂಡ ಆಸ್ತಿಗಳ ವರ್ಗಾವಣೆ ಪ್ರಕ್ರಿಯೆಯನ್ನು ಆನ್ಲೈನ್ಗೊಳಿಸಿ ಎಂದು ಒತ್ತಾಯಿಸಲಾಯಿತು. ಮತ ಹಾಕಿ ಬಿಜೆಪಿಯ ಹೋರಾಟಕ್ಕೆ, ಸ್ಥಳೀಯ ಸಮಸ್ಯೆಗಳ ಬಗ್ಗೆ ನಗರ ಪಾಲಿಕೆಗೆ ಭಾರತ್ ಮತಾಕಿ, ಖಾಲಿ ನಿವೇಶನಗಳ ಸ್ವಚ್ಛಗೊಳಿಸಿದ ನಗರ ಪಾಲಿಕೆಗೆ, ಗೋಪಾಲಕರ ಸಮಸ್ಯೆಗಳ ಬಗ್ಗೆ ನಗರ ಪಾಲಿಕೆಗೆ, ಸುರೇಶ್ ಪಾಲ್ನ ಸಮಸ್ಯೆ ಬಗ್ಗೆ ನಗರ ಪಾಲಿಕೆಗೆ, ಕಸ ವಿಲೇವಾರಿ ಸಮಸ್ಯೆ ಬಗ್ಗೆ ನಗರ ಪಾಲಿಕೆಗೆ, ಬೀದಿ ದೀಪಗಳ ಸಮಸ್ಯೆ ಬಗ್ಗೆ ನಗರ ಪಾಲಿಕೆಗೆ, ಸ್ಮಶಾನ ನಿರ್ವಹಣೆ ಮಾಡದಿರುವ ನಗರ ಪಾಲಿಕೆಗೆ, ಬೀದಿ ನಾಯಿಗಳ ಹಾವಳಿಗೆ ಪರಿಹಾರ ಕಂಡುಹಿಡಿಯದ ನಗರ ಪಾಲಿಕೆಗೆ, ಆನ್ಲೈನ್ ಒಂದೇ ಒಂದೇ ಮಾತರಂ ಮಾತರಂ ಭಾರತ್ ಮಾತಾ ಕಿ. ಎಸ್ ಎ ರಾಮದಾಸ್ ಅವರು ಕೃಷ್ಣರಾಜ ಕ್ಷೇತ್ರದಲ್ಲಿರ್ತಕ್ಕಂತಹ ಸ್ಥಳೀಯ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಗರ ಪಾಲಿಕೆಯ ಆಯುಕ್ತರು ಮತ್ತು ಇಲ್ಲಿನ ಎಲ್ಲ ಅಧಿಕಾರಿಗಳೊಡನೆ ಹಲವಾರು ಬಾರಿ ಸಭೆಗಳನ್ನು ಮಾಡೋದ್ರ ಮುಖಾಂತರ ಮೈಸೂರಿನ ನಾಗರಿಕರ, ಕೃಷ್ಣರಾಜ ಕ್ಷೇತ್ರದ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹಲವಾರು ಪ್ರಕ್ರಿಯೆಗಳನ್ನು ಮಾಡಬೇಕು ಅಂತೇಳಿ. ಇನ್ನು ಸಮಸ್ಯೆಗಳಾದ ಸ್ಮಶಾನಗಳ ನಿರ್ವಹಣೆ ಮತ್ತು ಸ್ವಚ್ಛತೆ, ಜನನ ಮರಣ ಪ್ರಮಾಣ ಪತ್ರ, ಬೀದಿ ದೀಪಗಳ ಅಳವಡಿಕೆ ಇಂತಹ ಸಮಸ್ಯೆಗಳ ಕುರಿತಂತೆ ಮಾಜಿ ಶಾಸಕರಾದ ರಾಮದಾಸ್ ರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಕುರಿತು ಮಾಜಿ ಶಾಸಕರಾದ ಎಸ್ ಎ ರಾಮದಾಸ್ ರವರು ಮಾತನಾಡಿದರು. ಕಳೆದ ಒಂದು ವರ್ಷದಿಂದ 4 ಬಾರಿ ಅವರಿಗೆ ಪತ್ರವನ್ನ ಬರೆದು ಇಡೀ ಮೈಸೂರು ಮಹಾನಗರದಲ್ಲಿ ಜನ ಯಾವ ಮೇಜರ್ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ವಿಚಾರವನ್ನು ಕೊಟ್ಟಿದ್ದೇವೆ. 2 ಬಾರಿ ನಗರಪಾಲಿಕೆಯ ಕಮಿಷನರ್ ಮತ್ತು ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ 2 ಬಾರಿ ಸಭೆಗಳನ್ನು ಮಾಡಲಾಗಿದೆ. ಆದರೆ
ಯಾವ ಸಮಸ್ಯೆಯನ್ನು ಒಂದು ವರ್ಷದಿಂದ ನಿರಂತರವಾಗಿ ಹೇಳ್ತಾ ಇದೀವಿ ಅದು ಯಾವುದೂ ಕೂಡ ಪರಿಹಾರ ಆಗಿಲ್ಲ. ಮೊದಲನೇದಾಗಿ ಕಳೆದ 5 ವರ್ಷಗಳ ಕಾಲದ ಹಿಂದೆ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಖಾಲಿ ನಿವೇಶನಗಳು ಏನಿದೆ, ಸುಮಾರು 120,000 ಖಾಲಿ ನಿವೇಶನಗಳಿದೆ. ಅದರಲ್ಲಿ 1 ಚದರಡಿಗೆ 2 ರೂಪಾಯಿಯನ್ನ ಸೆಸ್ಸನ್ನು ಹಾಕಿ ಖಾಲಿ ನಿವೇಶನವನ್ನ ಕ್ಲೀನ್ ಮಾಡಬೇಕನ್ನುವಂತ ಒಂದು ಕಾನೂನನ್ನು ತರಲಾಯಿತು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಾಗೆ 7 ಕೋಟಿ ರೂಪಾಯಿಗಳನ್ನ ಖಾಲಿ ಸೈಟ್ನವ್ರ ಹತ್ರ ಪಡ್ಕೊಂಡಿದ್ದಾರೆ. ಆದ್ರೆ ಇವತ್ತವರೆಗೂ ಕೂಡ ಖಾಲಿ ಸೈಟ್ನ ಅಲ್ಲಿ ಬಿದ್ದಿರುವಂತ ಯಾವುದೇ ರೀತಿಯಾದಂತ ಕಸ ಇರಬಹುದು, ಗಿಡ ಗೆಂಡೆಗಳು ಬೆಳೆದು ನಿಂತಿದೆ, ಅದನ್ನು ಯಾವುದನ್ನು ಕೂಡ ಸ್ವಚ್ಛ ಮಾಡುವಂತ ಕಾರ್ಯವನ್ನು ಮಾಡಿಲ್ಲ. ಆ ಕಾನೂನಿನ ಪ್ರಕಾರದಲ್ಲಿ ಯಾವ ಖಾಲಿ ನಿವೇಶನದಲ್ಲಿ ಸೆಸ್ಸನ್ನ ಪಡಿತಾ ಇದ್ದಾರೆ ಅದನ್ನು ಬೇರೆದಕ್ಕೆ ಉಪಯೋಗಿಸಬಾರದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. 7 ಕೋಟಿ ರೂಪಾಯಿ ಬಂದಿರುವಂತ ಈ ಹಣವನ್ನ ಇವತ್ತಿನವರೆಗೂ ಕೂಡ ಟೆಂಡರ್ ಕರೀದಾನೆ ಖಾಲಿ ಸೈಟ್ಗಳನ್ನ ಕ್ಲೀನ್ ಮಾಡದೇ ಇರುವಂತದ್ದು. ಕಳೆದ 1 ವರ್ಷದ ಹಿಂದೆ ನಾನು ಒಂದು ಪತ್ರವನ್ನ ಕೊಟ್ಟಿದ್ದೆ, ನ್ಯಾಯಾಲಯಕ್ಕೂ ಕೂಡ ಹೋಗ್ತೀವಿ ಅಂತ ಹೇಳಿದ್ವಿ. ಮೈಸೂರಿನಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಡೆಂಗು ಜ್ವರ ಬಂದಿದ್ದು ಮೈಸೂರಿನಲ್ಲಿ, H1N1 ರಿಪೋರ್ಟ್ ಆಗಿದ್ದು ಮೈಸೂರಿನಲ್ಲಿ. ಸೊಳ್ಳೆಗಳ ಕಾಟದಿಂದ ಖಾಲಿ ನಿವೇಶನಗಳಿಂದ ಆಗ್ತಾ ಇರುವಂತಹ ಸಮಸ್ಯೆಗಳು, ಖಾಲಿ ನಿವೇಶನದಲ್ಲಿ ನಾಯಿಗಳು ಹಂದಿ ಹಾವುಗಳು ಬಂದಿರುವಂತಹ ಪ್ರಕರಣಗಳೆಲ್ಲವೂ ವರದಿಯಾಗಿದೆ. ಆದರೆ ಇವತ್ತಿನವರೆಗೂ ಕೂಡ ಸ್ವಚ್ಛತೆಯನ್ನ ಮಾಡಲಿಕ್ಕೆ ಟೆಂಡರ್ ಕರೀದೇ ಇರುವಂತದ್ದು ನಗರ ಪಾಲಿಕೆಯ ಒಂದು ದುರ್ದೈವದ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು ಇವತ್ತು ಮಳೆ ನೀರು ಬಂದಂತ ಅಂದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ನಿರಂತರವಾಗಿ ಕಳೆದ ಬಾರಿ ಮನೆಗಳಿಗೆಲ್ಲ ನೀರು ನುಗ್ಗಿರುವಂತ ಪ್ರಕರಣಗಳು ಬಂತು. ಅದನ್ನ ಸರಿ ಮಾಡ್ಬೇಕಂತ ಹೇಳಿ ಕಳೆದ ವರ್ಷ ಕೊಟ್ಟಂತ ಫಂಡು, ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಹಣ ಇವೆಲ್ಲವನ್ನು ಕೂಡ ಉಪಯೋಗಿಸ್ಕೊಂಡು ಕೆಲಸವನ್ನ ಎಲ್ಲೆಲ್ಲಿ ಪ್ರಾರಂಭ ಮಾಡಿದ್ರು, ಆದ್ರೆ ಇನ್ನೂ ಕೂಡ ಅಲ್ಲಲ್ಲೇ ಕೆಲಸಗಳು ನಿಂತಿದೆ. ಮತ್ತೆ ಮಳೆಗಾಲ ಶುರು ಆಗ್ತಾ ಇದೆ, ಆದ್ರೆ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ನಿಷ್ಕ್ರಿಯವಾಗಿ ನಗರ ಪಾಲಿಕೆ ಉಳಿದಿದೆ. ನಗರ ಪಾಲಿಕೆಯಲ್ಲಿ ಕಳೆದ ಬಾರಿ ನಾವು ಬಂದಂತ ಸಂದರ್ಭದಲ್ಲಿ ಕೆಲವು ವಲಯ ಕಚೇರಿಗೆ ರೈಡ್ ಮಾಡಿದ್ವಿ. ಅಲ್ಲಿ ವರ್ಷಗಳ ಸಮಯ ಯಾರು ಖಾತೆ ಬದಲಾವಣೆಗೋಸ್ಕರವಾಗಿ ಕೊಟ್ಟಿದ್ರು ಅದು ಅಲ್ಲಲ್ಲೇ ಬಿದ್ದಿತ್ತು ಅಂತ ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ಸಂಬಂಧಪಟ್ಟಂತ ಕೆಲವು ಅಧಿಕಾರಿಗಳು 50,000 ರಿಂದ 1 ಲಕ್ಷ ರೂಪಾಯಿನವರೆಗೆ ಒಂದು ಲಂಚ ಕೇಳಿದ್ರು ಅನ್ನುವಂಥ ಪ್ರಕರಣಗಳು ಬಂತು. ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಕರ್ತವ್ಯಗಳನ್ನೇ ತಗೊಂಡೋಗ್ಬಿಟ್ಟಿದ್ದಾರೆ, ಆಫೀಸ್ನಲ್ಲಿ ಇಲ್ಲ ಅನ್ನುವಂಥ ವರದಿ ಕೂಡ ಬಂತು. ಇವತ್ತಿನವರೆಗೂ ಅವ್ರ ಬಗ್ಗೆ ಯಾವುದೇ ಆಕ್ಷನ್ ಆಗಿಲ್ಲ. ಆ ದಿವಸ ನಾವು ಕೊಟ್ಟಂತ ಒಂದು ವರದಿ ಇತ್ತು. ಇನ್ನು ಮುಂದೆ ಮೈಸೂರು ಮಹಾನಗರ ಪಾಲಿಕೆಗೆ ಅಭಿವೃದ್ಧಿ ಪ್ರಾಧಿಕಾರದಿಂದ ಬಂದಿರುವಂತಹ ಸೈಟ್ ಇರ್ಬೋದು, ಈಗಿರುವಂತಹ ಸೈಟ್ ಇರ್ಬೋದು. ಪ್ರತಿಭಟನೆಯಲ್ಲಿ ಪಾಲಿಕೆ ಸದಸ್ಯರಾದ ಬಿವಿ ಮಂಜುನಾಥ್, ಕೆಆರ್ ಕ್ಷೇತ್ರದ ಸದಸ್ಯರು ಭಾಗಿಯಾಗಿದ್ದರು. ನಗರಸಭೆ ಚುನಾವಣೆ ಹಿನ್ನೆಲೆ ವಾರ್ಡ್ ಸಂಖ್ಯೆ 13ಕ್ಕೆ JDS ಅಭ್ಯರ್ಥಿಯಾಗಿ JDSನ ಜಿಲ್ಲಾ ಅಧ್ಯಕ್ಷ ನರಸಿಂಹಸ್ವಾಮಿ ಮತ್ತು ಸುಷ್ಮಾರವರು ನಾಮಪತ್ರ ಸಲ್ಲಿಸಿದರು. ಇದೇ ವೇಳೆ ವಾರ್ಡ್ ಸಂಖ್ಯೆ 4ಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಮಕೃಷ್ಣನ್ ಅವರು ಕೂಡ ನಾಮಪತ್ರ ಸಲ್ಲಿಸಿದರು. ಬಳಿಕ ಪಕ್ಷೇತರ ಅಭ್ಯರ್ಥಿಯಾಗಿ ರವಿ ಅವರು ಕೂಡ ವಾರ್ಡ್ ನಂಬರ್ 16ರಲ್ಲಿ ನಾಮಪತ್ರ ಸಲ್ಲಿಸಿದರು. ಏಷ್ಯನ್ ಬಣ್ಣದ ಕಾರ್ಖಾನೆ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ನಂಜನಗೂಡು ಪಟ್ಟಣದ ಇಮ್ಮಾವು ಕೈಗಾರಿಕಾ ವ್ಯಾಪ್ತಿ ಪ್ರದೇಶದ ಏಷ್ಯನ್ ಬಣ್ಣದ ಕಾರ್ಖಾನೆಯ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಅನಿರ್ದಿಷ್ಟಾವಧಿ ಬೃಹತ್ ಪ್ರತಿಭಟನಾ ಧರಣಿಯನ್ನು ಕಾರ್ಖಾನೆ ಮುಂಭಾಗ ಹಮ್ಮಿಕೊಂಡಿದ್ದು, ಈ ಗ್ರಾಮದ 1,000 ಯುವಕ ಯುವತಿಯರಿಗೆ ಉದ್ಯೋಗ ನೀಡುವಂತೆ ಏಷ್ಯನ್ ಕಂಪನಿ ಕಾರ್ಖಾನೆ ಹೇಳಿಕೆಯನ್ನು ನೀಡಿತ್ತು. ಇದನ್ನು ವಿರೋಧಿಸಿ ರೈತ ಸಂಘಟನೆ ಪ್ರತಿಭಟಿಸಿತ್ತು. ಆದರೆ 189 ರೈತರು ಕೂಡ ಬಂಧನವಾಗಿದ್ದರು. ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಕಾರ್ಖಾನೆಯ ಅಡಿಕಲು ಸಂದರ್ಭದಲ್ಲಿ ಸ್ಥಳೀಯ ನಿರುದ್ಯೋಗ ಯುವಕ ಯುವತಿಯರಿಗೆ ಕೆಲಸ ಬಗ್ಗೆ ತಿಳಿಸಿತ್ತು. ಆದರೆ ಭೂಮಿಯನ್ನು ಕಳೆದುಕೊಂಡ ರೈತರು ಕುಟುಂಬಕ್ಕೆ ಉದ್ಯೋಗ ನೀಡಬೇಕು, ಅದರ ಗುತ್ತಿಗೆ ಆಧಾರ ಮೇಲೆ ಉದ್ಯೋಗ ನೀಡಲಿಲ್ಲ. ಇನ್ನು ಕನ್ನಡಿಗರಿಗೆ ಹೆಚ್ಚು ಉದ್ಯೋಗ ನೀಡಬೇಕು ಎಂದು ಜಿಲ್ಲಾಡಳಿತ 25ಕ್ಕೂ ಹೆಚ್ಚು ಸಭೆ ಕೂಡ ಮಾಡಿ ತಿಳಿಸಲಾಗಿತ್ತು. ಇನ್ನು ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗವಿಲ್ಲ ಎಂದು ಆರೋಪಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಇಮ್ಮಾವು ರಘು, ಹುಳಿಮಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ಪ್ರಸಾದ್, ಮನು ಬಾಬು ಮತ್ತು ಸತೀಶ್, ಪತ್ರಿಕೆ ಕಾರ್ಯದರ್ಶಿ ಮಂಜು ಕಿರಣ್ ಮತ್ತಿತರರು ಇದ್ದರು.
ಮೂಲ ಕಾಂಗ್ರೆಸ್ನಿಂದ ತನಗೆ ತೊಂದರೆಯಾಗ್ತಿಲ್ಲ, ಕೆಲವರು ರಾತ್ರೋರಾತ್ರಿ ಪಕ್ಷ ಸೇರಿ ದ್ರೋಹ ಮಾಡ್ತಿದ್ದಾರೆ, ಅತೃಪ್ತ ಕೈ ನಾಯಕರ ವಿರುದ್ಧ ರವೀಂದ್ರ ಶ್ರೀಕಂಠಯ್ಯರಿಂದ ವಾಗ್ದಾಳಿ, ಚೆಲುವರಾಯಸ್ವಾಮಿ ರಮೇಶ್ ವಿರುದ್ಧ ರವೀಂದ್ರ ಶ್ರೀಕಂಠಯ್ಯ ಕಿಡಿ. ಕುಡಿದ ಅಮಲಿನಲ್ಲಿ ಅಸಭ್ಯ ವರ್ತನೆ, ಮಹಿಳಾ ಭಕ್ತರೊಂದಿಗೆ ಯುವಕರ ಹುಚ್ಚಾಟ, ಯುವಕರಿಗೆ ಬಿತ್ತು, ಸಾರ್ವಜನಿಕರಿಂದ ಗೋಸಾ, ಬೆಂಗಳೂರು ಮೂಲದ ಯುವಕರಿಗೆ ಧರ್ಮದೇಟು, ಪೊಲೀಸರು ಬಂದಂತೆ ಕಾಲ್ಕಿತ್ತ ಯುವಕರು, ಮೈಸೂರು ಜಿಲ್ಲೆ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟದಲ್ಲಿ ಘಟನೆ. ರೈತರ ಮಕ್ಕಳಿಗೆ ಉದ್ಯೋಗದ ವಂಚನೆ, ಉದ್ಯೋಗ ನೀಡಿಲ್ಲ ಎಂದು ರೈತರ ಆಕ್ರೋಶ, ಏಷ್ಯನ್ ಪೇಂಟ್ಸ್ ಕಾರ್ಖಾನೆ ವಿರುದ್ಧ ಕಿಡಿ, ಕಾರ್ಖಾನೆ ಮುಂದೆ ಅನ್ನದಾತನ ಪ್ರೊಟೆಸ್ಟ್, ನಂಜನಗೂಡು ಹಿಮ್ಮಾವು ಬಳಿ ರೈತರ ಧರಣಿ. ಪ್ರಜ್ವಲ್ ರೇವಣ್ಣರ ಅಪೂರ್ಣ ಅಫಿಡೆವಿಟ್ ವಿಚಾರ, ಪ್ರತ್ಯೇಕ ದೂರು ದಾಖಲಿಸಿದ ಕೈ ಮುಖಂಡ ದೇವರಾಜೇಗೌಡರಿಂದ ದೂರು ಆಧರಿಸಿ ಚುನಾವಣೆ ಆಯೋಗ ಕ್ರಮಕ್ಕೆ ನಿರ್ಧಾರ, ಪ್ರಜ್ವಲ್ ರೇವಣ್ಣ ಮೇಲಿನ ಆರೋಪ ಸಾಬೀತಾದರೆ ಪ್ರಕರಣ ಕೋರ್ಟ್ ಮೆಟ್ಟಿಲೇರೋ ಸಾಧ್ಯತೆ, ಚುನಾವಣೆಯಲ್ಲಿ ಗೆದ್ದರೂ ಸದಸ್ಯತ್ವ ಅನರ್ಹದ ಆತಂಕ, ಆರೋಪ ಸಾಬೀತಾದರೆ ಪ್ರಜ್ವಲ್ ಗೆದ್ದದ್ದು ವ್ಯರ್ಥವಾಗುವ ಸಾಧ್ಯತೆ. ಮೈಸೂರು ಪಾಲಿಕೆ ವಿರುದ್ಧ ಸಾಮೂಹಿಕ ಪ್ರತಿಭಟನೆ, ಶಾಸಕ ರಾಮದಾಸ್ ನೇತೃತ್ವದಲ್ಲಿ ಧರಣಿ, ಸಾರ್ವಜನಿಕರ ಸಮಸ್ಯೆ ಬಗೆಹರಿಸಲವೆಂದು ಕಿಡಿ, ಗೋವುಗಳನ್ನು ತಂದು ಬೃಹತ್ ಪ್ರತಿಭಟನೆ, ಅಧಿಕಾರಿಗಳ ವಿರುದ್ಧ ವಿವಿಧ ಘೋಷಣೆ. ಹುಲಿ ಸಂರಕ್ಷಿತ ಅರಣ್ಯದಲ್ಲಿ ಬದಲಾವಣೆ, ಬಂಡೀಪುರದಲ್ಲಿ ಸಫಾರಿ ಸೇವೆ ಸ್ಥಳಾಂತರ, ಪರಿಸರ ಪ್ರವಾಸೋದ್ಯಮದಲ್ಲಿ ಪ್ರವಾಸಿಗರಿಗಾಗಿ ಬದಲಾವಣೆಗೆ ಸಿದ್ಧತೆ, ಬಂಡೀಪುರ ಹಾಲಿ ಸಫಾರಿ ಕೇಂದ್ರದಿಂದ ಜಿಎಸ್ ಬೆಟ್ಟ ವಲಯಕ್ಕೆ ಸಫಾರಿ ಶಿಫ್ಟ್, ಜೂನ್ 2 ನೂತನ ಸ್ಥಳದಲ್ಲಿ ಸಫಾರಿ ಸೇವೆ ಲಭ್ಯ, ಅರಣ್ಯ ಸಂರಕ್ಷಣೆ ಅಧಿಕಾರಿಯಿಂದ ಮಾಹಿತಿ. ಮಹಿಳಾ ಸಬಲೀಕರಣ ಉದ್ದೇಶ, ಹಗುರ ಕ್ರೀಡಾ ವಿಮಾನದಲ್ಲಿ ಅಟ್ಲಾಂಟಿಕ್ ಸಾಗರ ದಾಟಿದ ಒಬ್ಬಂಟಿ ಮಹಿಳೆ, 3,000 ಕಿಲೋಮೀಟರ್ ದೂರ ಕ್ರಮಿಸಿದ ಮಹಿಳೆ, ಅಟ್ಲಾಂಟಿಕ್ ಸಾಗರ ದಾಟಿದ ವಿಶ್ವದ ಮೊದಲ ಮಹಿಳೆ ಎಂಬ ಕೀರ್ತಿ ಪಡೆದ ಆರೋಹಿ ಪಂಡಿತ್. ಉದ್ಯೋಗ ಕೊಡಿಸುವ ನೆಪದಲ್ಲಿ ಮಲೇಷ್ಯಾಗೆ ಅಕ್ರಮ ಮುಸ್ಲಿಮ, ರೋಹಿಂಗ್ಯಾದ ಸಾಗಾಣಿಕೆ ಪ್ರಕರಣ, ರೋಹಿಂಗ್ಯಾ ಮುಸ್ಲಿಮರನ್ನು ರಕ್ಷಿಸಿದ ಪೊಲೀಸರು, 43 ಮಹಿಳೆಯರು ಸೇರಿ 69 ಮಂದಿಯ ರಕ್ಷಣೆ, ಬಾಂಗ್ಲಾದೇಶ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ. ಫ್ಲಾರಿಡಾದಲ್ಲಿನ ಟ್ರಂಪ್ ಒಡೆತನದ ರೆಸಾರ್ಟ್ ಮೇಲೆ ಗುಂಡಿನ ದಾಳಿ, ಓರ್ವನ ಸಾವು, ನಾಗರಿಕರಿಗೆ ಗಾಯ, ಹಲವು ವಾಹನಗಳು ಜಖಂ, ಘಟನೆ ಕುರಿತು ಮುಂದುವರೆದ ತನಿಖೆ. ವಾಯುವ್ಯ ಪ್ರಾಂತ್ಯದಲ್ಲಿ ಮುಸ್ಲಿಂ ವ್ಯಕ್ತಿಯ ಹತ್ಯೆ, ಕೋಮುಗಲಭೆ ಹಿನ್ನೆಲೆ, ಶ್ರೀಲಂಕಾದಲ್ಲಿ ಹಿಂಸಾಚಾರ, ಪರಿಸ್ಥಿತಿ ನಿಯಂತ್ರಿಸಲು ಮತ್ತೆ ಕರ್ಫ್ಯೂ ಜಾರಿ, ಕರ್ಫ್ಯೂ ಹಿನ್ನೆಲೆ ಸೋಷಿಯಲ್ ಮೀಡಿಯಾ ಮೇಲೆ ನಿರ್ಬಂಧ. ದುಸ್ಸಾಹಸ ಬೇಡ, ಇರಾನ್ಗೆ ಟ್ರಂಪ್ ಎಚ್ಚರಿಕೆ, ಅಣು ಒಪ್ಪಂದ ಹಿಂತೆಗೆದುಕೊಂಡ ಹಿನ್ನೆಲೆ ಉಭಯ ದೇಶಗಳ ನಡುವೆ ಘರ್ಷಣೆ, ಮಧ್ಯಪ್ರಾಚ್ಯ ಭಾಗದಲ್ಲಿ ಸೇನಾ ಶಕ್ತಿಯನ್ನು ವೃದ್ಧಿಸಿಕೊಳ್ಳುತ್ತಿರುವ ಅಮೆರಿಕದಿಂದ ಇರಾನ್ಗೆ ತಾಕಿತ್ತು. ಇಷ್ಟೊತ್ತು ಟೇಕ್ ಆಫ್ ನ್ಯೂಸ್ ನೋಡಿದ್ರಲ್ಲ, ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ ಮತ್ತಷ್ಟು ಸುದ್ದಿಗಳೊಂದಿಗೆ. ಅಲ್ಲಿ ತನಕ ನೋಡ್ತಾ ಇರಿ ಸಮರ ಟಿವಿ, ಜಸ್ಟ್ ಥಿಂಕ್ ಪಾಸಿಟಿವ್.